ಸಂಭವಾಮಿ ಯುಗೇ ಯುಗೇ. ಸಾಧುಗಳ ರಕ್ಷಣೆಗಾಗಿ, ದುಷ್ಟರ ಶಿಕ್ಷೆಗಾಗಿ ಯುಗ ಯುಗಗಳಲ್ಲಿಯೂ ನಾನು ಹುಟ್ಟಿ ಬರ್ತೀನಿ. ಭಗವಂತ ಭಗವಂತ ಭಗವದ್ಗೀತೆ ಹೇಳಿದ ಮಾತು, ದೇವರು ಹೇಳಿದ ಮಾತು. ನಾನೇ ದೇವದಾಸ, ಹಳ್ಳಿಗೆ ಅನ್ಸ್ಕೊಂಡಿರೋ ರುದ್ರೇಗೌಡನ ರೈಟ್. ರುದ್ರೇಗೌಡ ಕೈಯಲ್ಲಿ ಕತ್ತಿರೋದು ನಿಜ, ಆದರೆ ಆ ಕತ್ತಿ ಕತ್ತರಿಸುತ್ತೆ ಅನ್ನೋದು ಅಷ್ಟೇ ಸುಳ್ಳು. ಯಾಕಂದ್ರ ನಿನ್ನ ಭುಜಬಲಕ್ಕಿಂತ ನನ್ನ ಬುದ್ಧಿಬಲ 100 ಪಟ್ಟು. ನಾನೊಂಥರ ಹಸಿವಿನಿಂದ ಹಾರಾಡೋ ಹದ್ದು ಕಣೋ ಗೌಡ. ಗುಬ್ಬಿ ಗೂಡಿನ ಮೇಲೆ ಬರೀ ಕಣ್ಣು ಹಾಕೋದು ನನ್ನ ಜಾಯಮಾನ ಅಲ್ಲ. ಕಣ್ಣು ಹಾಕಿರೋ ಗುಬ್ಬಿ ಮೇಲೆ ಕೈ ಹಾಕದೆ. ಗೌಡ, ನಾನೊಂಥರ ನದಿ ಹಾಗೆ. ಯಾವ್ದು ತಗೊಳ್ತೀನಿ ನನಗೆ ಗೊತ್ತಾಗಲ್ಲ. ನೀನ್ ಸಿಂಹದ ಹಾಗೆ ನಡೆದ್ರೆ ನಿನ್ನ ಸಿಂಹಾಸನದ ಕೆಳಗೆ ನಿನಗೋಸ್ಕರ ಕಾಯ್ತಿರೋ ಸಣ್ಣ ಇಲಿ ನಾನು. ಇಲಿ ಯಾವತ್ತೋ ಸಿಂಹಾಸನ ಹಿಡಿಯಲ್ಲ ಗೌಡ್ರೆ, ಆದ್ರೆ ಕಡಿಯತ್ತೆ. ಚಕ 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 ಅಂತ ಕಡಿಯತ್ತೆ. ಕಡ್ದು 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 ನಿನ್ನ ಸಿಂಹಾಸನ ಸರ್ವನಾಶ ಮಾಡುತ್ತೋ, ಸರ್ವನಾಶ ಮಾಡುತ್ತೆ. ಆಮೇಲೆ ಸಾಮ್ರಾಜ್ಯ ನಿಂದೆ, ಮಾತ್ರ ನಾನು. ಈಗಿರುವ ಈ ದೇವದಾಸನ ಬಾಣಂಗಳದಲ್ಲಿ ಬಚ್ಚಿಟ್ಕೊಂಡಿರೋ ಬಂಗಾರದ ಜಿಂಕೆ ಅಕ್ಕನ ಮಗಳ ಕುಕ್ಕೋ ಯೌವನವನ್ನ ಕಂಡು ಕುಕ್ಕೋ ನನ್ನ ಕಣ್ಗಳನ್ನ ನನಗೇ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಅಂದ್ರೆ ಏನು ಬೇಕು. ರೇಣುಕಾ, ಆ ಬ್ರಾಹ್ಮಣನಿಗೆ ಕಂಠದಲ್ಲಿ ಮಾಧುರ್ಯ ಕೊಟ್ಟ, ಸೊಂಟದಲ್ಲಿ ಸೌಂದರ್ಯ ಇಟ್ಟ. ಆದರೆ ನಿನ್ನ ಕಂಠ ಸೊಂಟನ ನೋಡಿ ತುಂಟನಾಗಬೇಕು ಆಸೆ ಮಾತ್ರ ನನಗಿಲ್ಲ. ರೇಣುಕಾ, ಅಕ್ಕ ಅಕ್ಕ, ಮಗಳನ್ನ ನನ್ಗೆ ಮದುವೆ ಮಾಡಿ ನನ್ ಪಕ್ಕ ಕೂರ್ಸ್ತೀಯ ಅನ್ಕೊಂಡೆ. ನೀನೇ ನೆಗೆದು ಬಿದ್ದು ನನ್ ಲೆಕ್ಕನೇ ಉಲ್ಟಾ ಮಾಡ್ಬಿಟ್ಟಿಯಲ್ಲ ಅಕ್ಕ. ಅಕ್ಕ, ನಿನ್ನ ಅಸ್ತಿನೇನೋ ನೀರಲ್ಲೇ ಬಿಟ್ಟೆ. ಹಾಗಂತ ಆಸ್ತಿ ನೀರಿಗೆ ಬಿಡೋಕ್ಕಾಗತ್ತಾ? ಅಕ್ಕ, ಸೊಕ್ಕಿದ ನಿನ್ನ ಮಗಳ ಪುಟ್ಕನ ಕಿತ್ತು
ಅವಳ ಅಸ್ತಿ ನೀರಿಗಿಟ್ಟದು ಸರಿ, ನಿನ್ನ ಆಸ್ತಿಗೆ ನಾನು ಒಡೆಯನಾಗಿ ಮೇರಿದೆ ಹೋದ್ರೆ ದೇವನಹಳ್ಳಿ ದೇವೇಂದ್ರಪ್ಪನ ಮಗ ದೇವದಾಸನೇ ಅಲ್ಲ.